ಇವತ್ತು ರೌಡಿಸಮ್ ಇಲ್ಲ, ಯೂತ್ಸ್ಗಳದ್ದು ಅವಳಿ ಜಾಸ್ತಿ ಆಗಿದೆ. ಅದು ಗಂಡ್ಮಕ್ಳು ಆಗ್ಬೋದು, ಹೆಣ್ಮಕ್ಳು ಆಗ್ಬೋದು. ಸೈಕ್ ಸೈಕ್ ಎಲ್ಲಿದ್ರು, ಸೈಕ್ ಸೈಕ್ ಎಲ್ಲಿ ಹೋದ್ರು, ಸೈಕ್ ಸೈಕ್ ಮಾಡ ಸೈಕ್ ಹೆಣ್ಮಕ್ಳು. ನಾವು ಅಮಾಯಕರ ಮೇಲೆ ಆಗುವ ದೌರ್ಜನ್ಯ ಸ್ವಲ್ಪ ಯಾವ ಮಾಡಿದ್ರೆ ಪಾಪ ಅಮಾಯಕ ಹುಡುಗ ಈ ಸಮಾಜಕ್ಕೆ ಒಬ್ಬ ರೌಡಿಯನ್ನು ಪಟ್ಟ ಹೊತ್ಕೊಂಡು ಅವನಿರೋವರೆಗೂ ಅನುಭವಿಸ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ರಾತ್ರಿ 12:30 ಒಂದು ಗಂಟೆ ಆದರೂ ಹುಡುಗರು ಮಲಗಲ್ಲ, ಫೋನಲ್ಲಿ ಬ್ಯುಸಿ ಇರ್ತಾರೆ. ಸಂತೋಷ, ಯಾರಲ್ಲಿ ಬ್ಯುಸಿ ಇರ್ತೀರ ನೀವು? ನಿಮ್ಮ ಸ್ಟಡೀಸ್ ಮೇಲೆ ಬ್ಯುಸಿ ಇದ್ರೆ ಸೂಪರು. ಅದ್ಬಿಟ್ಬಿಟ್ಟು ಕೆಟ್ಟು ಇನ್ಫ್ಲೂಯೆನ್ಸ್ ಆಗೋ ವಿಷಯದ ಮೇಲೆ ನೀವು ನೋಡ್ತಾನೇ ಇದ್ರೆ ಅಪ್ಪ, ಈಗ ನಾವು ಯಾರನ್ನು ಸರಿಪಡಿಸೋಕ್ಕಾಗಲ್ಲ. ಯೂತ್ಸ್ ಇವತ್ತು ಆ ಲೆವೆಲ್ಗೆ ಇದ್ದಾರೆ. ಈ ಒಬ್ಬ ಮನುಷ್ಯ ಬದುಕ್ತಾ ಇದ್ದಾನೆ ಅಂದರೆ ಅವನ ಮೇಲೆ ಜಾಸ್ತಿ ನೆಗೆಟಿವಿಟಿನೇ ಓಡಾಡ್ತಾ ಇರತ್ತೆ, ಒಳ್ಳೆಯದು ಕಡಿಮೆ ಓಡಾಡತ್ತೆ. ಅದೊಂದು ಗಂಡೆ ಆಗ್ಬೋದು, ಒಂದು ಹೆಣ್ಣು ಆಗ್ಬೋದು. ಎಲ್ಲ ಹೋಗಿ 1.5-2 ವರ್ಷ ಆಯಿತು, ಸುಮ್ಮನೆ ಯೋಚನೆ ಮಾಡಿದೆ. ಬದುಕಿದ್ದಾಗ ನಮ್ಮ ಜೊತೇಲಿ ಇದ್ದು ಒಂದು ಎಮೋಷ್ನಲ್ ಆಗಿ ನಾವು ಬದುಕ್ತಿರ್ತೀವಿ. ಈಗ ಆ ದೇಹ ಹೆಂಗಾಗಿರುತ್ತೆ, ಎಷ್ಟು ಅದು ಮಣ್ಣು ಹುಳ ಎಲ್ಲ ತಿಂದು ನೋಡಕ್ಕಾಗ್ದಿರಂಗೆ ಆಗೋಗ್ಬಿಟ್ಟಿರ್ತಾರಲ್ಲ ಅಪ್ಪ ಅಮ್ಮ. ನಮ್ಮ ಕನ್ನಡ ಚಿತ್ರರಂಗದ ಸ್ಯಾಂಡಲ್ವುಡ್ ಸಲಗ ಅಂದ್ರೆ ವಿಜಯ್ ಕುಮಾರ್ ಆಗಿದ್ದಾರೆ ಸರ್. ನಮಸ್ತೆ. ನಮಸ್ತೆ ಮಹಾಯ್, ಹೇಗಿದ್ಯಾ? ಸೂಪರ್ ಸರ್, ಹೇಗಿದ್ದೀರಾ? ಚೆನ್ನಾಗಿದೆ, ಫಸ್ಟ್ ಕ್ಲಾಸ್. ಎಸ್, ಸ್ಯಾಂಡಲ್ವುಡ್ ನಲ್ಲಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇರುವಂತ ಸಿನಿಮಾ ಭೀಮಾ. ಹೌದು, ಸಲಗ ಒಂದು ದೊಡ್ಡ ಸಕ್ಸಸ್ ನಂತರ ಭೀಮಾ ಈಗ ಆಗಸ್ಟ್ 9 ರಿಲೀಸ್ ಆಗ್ತಾ ಇದೆ. ನಾವು ಮೊದಲಿಗೆ ರಿಲೀಸ್ ಎಕ್ಸೈಟ್ಮೆಂಟ್ ಹೇಗಿದೆ ಸರ್? ನಮ್ಗೆ ಎಕ್ಸೈಟ್ಮೆಂಟ್ ಇರಲ್ಲ, ನಮ್ಮ ಟೆನ್ಷನ್ಸ್ ಇರುತ್ತೆ. ಪಬ್ಲಿಸಿಟಿ ಚೆನ್ನಾಗಿ ಆಗ್ತಾ ಇದೆಯಾ, ಜನಗಳಿಗೆ ಮುಟ್ತಾ ಇದೆಯಾ, ಅದು ರೀಚ್ ಮಾಡ್ತಾ ಇದೀವಾ, ಮತ್ತು ರೀಚ್ ಆದಮೇಲೆ ಅವ್ರು ಹೆಂಗೆ ಅದು ಒಪಿನಿಯನ್ ತೊಗೊತಾ ಇದ್ದಾರೆ, ಅದ್ರದ್ದು ಟೆನ್ಷನ್ ತುಂಬ ಇರುತ್ತೆ. ಇಷ್ಟು ದಿವಸ ನಮಗೆ ಸೆನ್ಸಾರ್ ಆಯಿತು. ಈಗ ರಿಲೀಸ್ದು ಅಪ್ ಟು ನಾವು ಮಾರ್ನಿಂಗ್ ಶೋ ಆಗೋವರೆಗೂ ಯಾರೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಅದು ನಮ್ಮ ಈಗ ಪ್ರೆಸೆಂಟ್ ಮೈಂಡ್ ಸ್ಟೇಟಸ್ ಆಗಿರುತ್ತೆ. ಈಗ ನೀವು ಹೇಳಿದ್ರಿ ಮಾರ್ನಿಂಗ್ ಶೋ ಆಗೋವರೆಗೂ ನೆಮ್ಮದಿಯಾಗಿರೋಕ್ಕಾಗಲ್ಲ ಅಂದ್ರೆ, ಬಟ್ ಈಗ ಇರೋ ಸಿಚುವೇಶನ್ ನೋಡಿದ್ರೆ ಆಲ್ರೆಡಿ ಟಿಕೆಟ್ ಯಾವಾಗ ಕೊಡ್ತಾರೆ ಅನ್ನೋ ಕುತೂಹಲ ಕನ್ನಡ ಚಿತ್ರರಂಗದ ಅಭಿಮಾನಿಗಳಲ್ಲಿದೆ. ಭೀಮಾ ಅನ್ನೋದು ಒಂದು ಟೈಟ್ಲೇ ಒಂದು ಬಿಗ್ಗೆಸ್ಟ್ ಟೈಟ್ಲ್. ಭೀಮಾ ಅನ್ನೋ ಟೈಟ್ಲ್ ನಿಮ್ಮ ಸಿನಿಮಾಗೆ ಇರಬೇಕು ಅಂತ ಅನಿಸುತ್ತೆ ಯಾಕೆ ಸರ್? ಭೀಮಾ ಈ ಕತೆ ಬರೆದಾಗ ಇಲ್ಲಿ ಒಬ್ಬ ಹೀರೋ ಒಬ್ಬ ಭೀಮನಾಗಿ ನಿಂತರೆ ಮಾತ್ರ ಇಲ್ಲಿ ನಾನು ಅಂದ್ಕೊಂಡಿರೋ ಕತೆಗೆ ವಿದಾಯ ಆಡೋಕ್ಕೆ ಸಾಧ್ಯ, ಮುಕ್ತಿ ಆಡೋಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿದಾಗ ನಾವು ಯಾವಾಗ್ಲೂ ಒಂದು ಪ್ರಾಣಿ ಅಥವಾ ಪೌರಾಣಿಕ ಪಾತ್ರಗಳನ್ನ ಇಟ್ಕೊಂಡು ನಾವೆಲ್ಲ ನಮ್ಮ ಹೆಸರುಗಳು ಹಂಗೆ ಇದೆ ಮನೆಗಳಲ್ಲಿ ನಾವು ಇಟ್ಕೊಂಡಿರೋವು, ಆ ಥರದ್ದೊಂದು ಪವರ್ಫುಲ್ ಹೆಸರು ಇಡಬೇಕು ಅನ್ನಿಸ್ದಾಗ ಭೀಮಾ ಅಂತ ಅದರಲ್ಲಿ ಬಂತು. ಒಂದು ಕತೆ ಟ್ಯಾಲಿ ಮಾಡ್ತಾ ಇದ್ದಾಗ ಸೊ ಹಂಗಾಗಿ ಭೀಮಾ ಅಂತ ಇಟ್ವಿ ಅದನ್ನು. ಈಗ ನಿಮ್ಮ ಸಿನಿಮಾ ಅಂದಾಗ ಒಂದಷ್ಟು ಮೆಸೇಜಸ್ ಇದ್ದೇ ಇರುತ್ತೆ, ಮತ್ತು ಜೊತೆಗೆ ತುಂಬ ಸಾಮಾನ್ಯ ವರ್ಗದವ್ರಿಗೆ ಕೂಡ ಬಹಳ ಬೇಗ ಟಚ್ ಆಗುತ್ತೆ. ಹೌದು, ಅದೊಂದು ನಿಮ್ಮ ಚಿತ್ರಗಳ ಒಂದು ಪ್ಲಸ್ ಪಾಯಿಂಟ್, ನಿಮಗೆ ಒಂದು ಗಾಡ್ ಗಿಫ್ಟ್ ಅಂತಲೇ ಹೇಳಬೇಕು. ಈ ಸಿನಿಮಾದಲ್ಲಿ ಏನೋ ಒಂದು ದೊಡ್ಡದಾಗಿ ಮೆಸೇಜ್ ಕೂಡ ಕೊಟ್ಟಿದ್ದೀರಾ ಅಂತ ಎಲ್ಲರಿಗೂ ಗೊತ್ತು. ಆ ಮೆಸೇಜ್ ಏನು ಅಂತ ಇವಾಗ ರಿವೀಲ್ ಮಾಡೋದು ಬೇಡ, ಸಿನಿಮಾ ಆದಾಗ ಸ್ಟಾರ್ಟ್ ಆಗಲಿ. ಜೊತೆಗೆ ಒಂದು ಸಿನಿಮಾ ಮುಗಿದು ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡ್ತೀವಿ ಅಂದಾಗ ಜವಾಬ್ದಾರಿ ಜಾಸ್ತಿ ಇರುತ್ತೆ. ನೀವು ಸಲಗ ಬಿಗ್ಗೆಸ್ಟ್ ಹಿಟ್ ಆಗಿದ್ದು ಎಕ್ಸ್ಪೆಕ್ಟ್ ಮಾಡಿದ್ರೆ ಇಲ್ವೋ ಗೊತ್ತಿಲ್ಲ, ಆ ಮಟ್ಟದಲ್ಲಿ ಅದು ಸಕ್ಸಸ್ ಸಿಕ್ಕಾಗ ಎರಡನೇ ಸಿನಿಮಾ ಅಂತ ಕುತ್ಕೊಂಡಾಗ ನೀವು ಏನು ಥಾಟಲ್ಲಿ ಸ್ಟಾರ್ಟ್ ಮಾಡಿದ್ರಿ ಸರ್? ಸಲಗದ ಯಶಸ್ಸು ಹಂಗಾಗತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ನಾನು ಯಾವಾಗಲೂ ಬರೀ ನಾನು ಪಡೋ ಕಷ್ಟ ಮಾತ್ರ ಯೋಚನೆ ಮಾಡ್ತಾ ಇರ್ತೀನಿ, ನಾನು ಎಷ್ಟು ಕಷ್ಟ ಪಡ್ತೀನೋ ಅಷ್ಟು ನನಗೆ ರಿಸಲ್ಟ್ ಸಿಗುತ್ತೆ ಅಂತ. ಸರಿ, ಈಗ ಭೀಮಾ ಅಂದಾಗ ಸಲಗಕ್ಕಿಂತ ಜಾಸ್ತಿ ಕಷ್ಟಪಟ್ಟಿದ್ದೀನಿ. ಸೊ ಹಾಗೆ ರಿಸಲ್ಟ್ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋಲ್ಲ. ನನ್ನ ಹಾರ್ಡ್ ವರ್ಕ್ ಏನೋ ಒಂದು ಪೇ ಆಗುತ್ತೆ, ಗೊತ್ತಿಲ್ಲ ಏನು ಪೇ ಆಗುತ್ತೆ ಅಂತ, ಅದನ್ನು ನಾನು ರಿಸೀವ್ ಮಾಡಲೇಬೇಕು. ಅದನ್ನು ಯಾವಾಗಲೂ ನಾನು ನಂಬಿ ಕೂರ್ತೀನಿ. ಮತ್ತು ಈ ಭೀಮಾ ಸಬ್ಜೆಕ್ಟ್ ತೊಗೋಬೇಕಾದ್ರೆ ಈಗ ಸಲಗ ಅಂತ ತೊಗೊಂಡಾಗ ರೌಡಿಸಮ್ ಯಾವಾಗಲೂ ಇದ್ದೇ ಇದೆ, ಅದನ್ನು ನಿಲ್ಸೋಕ್ಕಾಗಲಿಲ್ಲ. ಅದಕ್ಕೆ ನಿಲ್ಸೋದಕ್ಕೆ ಕಷ್ಟ ಇದೆ ಅದನ್ನು ನಿಲ್ಸೋದು. ಆದರೆ ಒಂದು, ಯಾರು ರೌಡಿ ಆದಾಗ ರೌಡಿಸಮ್ ಮಾಡ್ತಾರೆ ಅಂದರೆ ಅಮಾಯಕರ ಮೇಲೆ ಆಗೋ ದೌರ್ಜನ್ಯ ಸ್ವಲ್ಪ ಯಾವ ಮಾಡಿದ್ರೆ ಪಾಪ ಅಮಾಯಕ ಹುಡುಗ ಈ ಸಮಾಜಕ್ಕೆ ಒಬ್ಬ ರೌಡಿಯನ್ನು ಪಟ್ಟ ಹೊತ್ಕೊಂಡು ಅವನಿರೋವರೆಗೂ ಅನುಭವಿಸ್ಬೇಕಾಗತ್ತೆ. ಅದು ಮತ್ತು ರೌಡಿಸಮ್ನ ಕಷ್ಟಗಳು, ಅವ್ರದ್ದೇ ಆದ ನೋವುಗಳು, ಅದಾದಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ನ ಪ್ರಾಬ್ಲಮ್ಸು, ಅವರಲ್ಲೇ ಇರುವಂಥ ದುಶ್ಮನ್ಸು, ಅವ್ರಿಗವರೇ ಆಫೀಸಲ್ಲಿರುವಂಥ ದುಶ್ಮನ್ಗಳು, ಒಬ್ಬ ಆಫೀಸರ್ ಕಂಡ್ರಿಗೆ ಒಬ್ಬ ಆಫೀಸರ್ಗೆ ಆಗದೇ ಇರೋದು, ಅಲ್ಲೆಲ್ಲೋ ಒಂದು ಕಡೆ
ಈ ಪಾಪ ರೌಡಿ ಶೀಟರ್ಗಳಂತ ಆದಾಗ ಎಲ್ಲ ರೌಡಿಸಮ್ ಬಿಟ್ಟಿದ್ರು ಮತ್ತೆ ಅವ್ರನ್ನ ರೌಡಿ ಶೀಟರ್ಗಳು ಅಂತ ಕರೆದು ನಿಲ್ಲಿಸಿ ಅವಮಾನ ಮಾಡಿದ್ರೆ ಅವ್ರ ಮನೇಲಿ ಏನು ಪ್ರಭಾವ ಬೀರುತ್ತೆ, ಅವ್ರ ಮಕ್ಕಳ ಮೇಲೆ ಏನು ಪ್ರಭಾವ ಇದೆ, ಅದನ್ನು ಸಮಾಜ ಯಾವ ದೃಷ್ಟಿಯಲ್ಲಿ ನೋಡುತ್ತೆ ಅಮ್ಮ ಆ ಒಂದು ಅವ್ರ ಮಕ್ಕಳನ್ನ. ಅದಕ್ಕೆ ಆ ರೌಡಿ ಶೀಟ್ರು ಒಬ್ಬ ರೌಡಿ ಆ್ಯಕ್ಟಿವ್ ಆಗಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಆ ರೌಡಿ ಶೀಟ್ರು ತೆಗೆದುಬಿಡಿ. ಹಂಗಾಗಿ ಆ ಮಕ್ಕಳಿಗೆ ಅದು ಗೊತ್ತಾಗೋದು ಬೇಡ, ಅದರ ದುಷ್ಪರಿಣಾಮ ಮಕ್ಕಳ ಮೇಲೆ ಬೀರೋದು ಬೇಡ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಸಲಗಾನ ಡಿಸೈನ್ ಮಾಡಿದ್ದು. ಆಮೇಲೆ ಯಂಗ್ ಹುಡುಗರು ರೌಡಿಸಮ್ ಅಂತ ಮಾಡಿದಾಗ ಈ ಈ ಕೊಲ್ಲೋ ವಿಷಯದಲ್ಲಿ ಎಷ್ಟು ಕ್ರೂರವಾಗಿರ್ತಾರೆ ಅವರು, ಅಲ್ಲೂ ಕೂಡ ಒಂದು ಕಾರ್ನರಲ್ಲಿ ಮಕ್ಕಳನ್ನ ಜೋಪಾನವಾಗಿ ನೋಡ್ಕೊಳ್ಳೋದು ಒಳ್ಳೆಯದು ಅನ್ನೋ ಒಂದು ಸಣ್ಣ ವಿಷಯ ಗೊತ್ತಾಗಲಿ ಅಂತ ಮಾಡಿದ್ದೆ. ಭೀಮಾ ಅಂತ ಮಾಡಿದಾಗ ತಿರ್ಗಾ ಅದೇ ಆ ಹುಡುಗರು ತುಂಬ ಕಾಡೋಕ್ಕೆ ಶುರುವಾಗ್ತಾರೆ. ನನಗೆ ಯಾವಾಗಲೂ ಯೂತ್ಸು ನಾನು ನಾನೇನು ನೋಡ್ತೀನಿ ಹೊರಗಡೆ ಬಂದಾಗ ಯೂತ್ಸು ನಮಗೆ ತುಂಬ ಕಾಡ್ತಾರೆ. ಆವಾಗ ನಾವು ಯಂಗ್ ಏಜಲ್ಲಿ ಈ ಥರದ್ದು ಭಾಳ ಬಾಳ್ತಾ ಇರಲಿಲ್ಲ ಯಾವಾಗ್ಲೂ. ಬಟ್ ಇವತ್ತಿನ ಯೂತ್ಸ್ ಇದಾರಲ್ಲ, ಆ್ಯಕ್ಚುಲಿ ಇವತ್ತು ರೌಡಿಸಮ್ ಇಲ್ಲ, ಯೂತ್ಸ್ಗಳದ್ದು ಅವಳಿ ಜಾಸ್ತಿ ಆಗಿದೆ. ಅದು ಗಂಡ್ಮಕ್ಕಳು ಆಗ್ಬೋದು ಹೆಣ್ಮಕ್ಕಳು ಆಗ್ಬೋದು, ಅವರ ಅವಳಿ ಹೆಂಗಾಗಿದೆ ಅಂದರೆ ನಾವು ಸ್ವಲ್ಪ ದಿವಸ ಹಂಗೆ ಬಿಟ್ಕೋತಾ ಹೋದರೆ ಒಂದು ದಿವಸ ಈ ಈ ವೆಸ್ಟರ್ನ್ ಕಲ್ಚರ್ ಆಗ್ಬೋದು ಅಥವಾ ಅವರು ಬೇರೆದಕ್ಕೆ ಇನ್ಫ್ಲುಯೆನ್ಸ್ ಆಗಿರೋದಿರ್ಬೋದು, ಅವೆಲ್ಲವೂ ನಮ್ಮನ್ನು ನಮ್ಮ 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 ಉದಾಹರಣೆಗೆ ನಮ್ಮ ಭಾರತದ ಒಂದು ಒಂದು ಮುಂದುವರಿಯೋದು ಅಂತ ಹೇಳ್ತೀವಲ್ಲ ಅದೆಲ್ಲ ಒಂದು ಕಡೆ ಕಡಿಮೆ ಆಗ್ಬಿಡ್ಬೋದು. ಅಂದರೆ ಈಗ ನಮ್ಮ ಬ್ಯಾಂಗ್ಳೂರಲ್ಲೇ ಈ ಥರ ಯೂತ್ಸ್ ಅವಳಿಗಳು ಜಾಸ್ತಿ ಆದರೆ ಎಷ್ಟೋ ಜನ ಯೂತ್ಸ್ಗಳು ಬದುಕನ್ನ ಬೆಳೆಯೋಕ್ಕಿಂತ ಮುಂಚೆನೇ ಸುಟ್ಟಾಕೊಂಡ್ಬಿಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಭೀಮಾನ ಹೇಳಬೇಕು ಅಂತ ನನಗೆ ಅನ್ನಿಸ್ತು. ಸೊ ಹಂಗಾಗಿ ಇಮಿಡಿಯೇಟಾಗಿ ಆ ಕತೆ ಹುಟ್ಟಿದ್ದು, ಅದನ್ನು ಬರೆದಿದ್ದು, ಅದನ್ನು ಶೂಟ್ ಮಾಡೋಣ ಇವತ್ತು ಹಿಂಗಿದೆ ಕತೆ ಇದು. ಬಹುಶಃ ಈ ಸಿನಿಮಾ ನೋಡಿದ್ಮೇಲೆ ತಾವೆಲ್ಲರೂ ಮಾಧ್ಯಮದ ತಾವೆಲ್ಲರೂ ತಮ್ಮ ವೈಯಕ್ತಿಕ ವೀಡಿಯೋಗಳನ್ನು ನನಗೆ ಮತ್ತು ಪಬ್ಲಿಕ್ಗೆ ಯಾವಾಗ ನೀವು ಶೋ ನೋಡಿದ ತಕ್ಷಣ ಹೇಳ್ತೀರ ಅಂದರೆ ನಿಮ್ಮ ಮನಸ್ಸಿನ ಮೇಲೆ ಏನು ಪ್ರಭಾವ ಬೀರುತ್ತದೋ ಆ ಪ್ರಭಾವನ ಫಸ್ಟ್ ಹೇಳಿ, ಅದು ಹೇಳಿದ್ಮೇಲೆ ಆಮೇಲೆ ಆ್ಯಸ್ ಇಟ್ ಈಸ್ ಪಬ್ಲಿಕ್ ಒಪಿನಿಯನ್ ತೊಗೊಳ್ಳಿ ಅಂತ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಂಗಾಗಿ ಭೀಮಾ ನನಗೆ ಕಾಡೋಕ್ಕೆ ಶುರುವಾಯಿತು. ಇವಾಗಲೂ ಪ್ರತಿದಿನ ಈ ರಿಲೀಸ್ ಆಗೋವರೆಗೂ ನಮಗೆ ಒಂದೊಂದು ಸೀನು ಕಾಡ್ತಾ ಇರುತ್ತೆ. ಈ ಸೀನು ಹೆಂಗಾಗುತ್ತೆ, ಈ ಸೀನು ಏನು ಪ್ರಭಾವ ಬೀರುತ್ತೆ, ನಾವು ಅಂದ್ಕೊಂಡಿರೋದು ನೆರವೇರುತ್ತಾ, ನೆರವೇರಲಪ್ಪ ದೇವರೇ. ಮತ್ತು ಈ ಸಿನಿಮಾ ನೋಡಿದ್ಮೇಲೆ ಇಡೀ ಇಡೀ ಸಮಾಜದ ಯುವ ಪೀಳಿಗೆ ನಾನೇನು ಹೇಳಕ್ಕೆ ಹೊರಟಿದ್ದೀನೋ ಆ ಭಾಗದಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದರೆ ಅವರು ಅದನ್ನು ಬಿಡಬೇಕು. ಮತ್ತು ಎಲ್ಲ ಪೇರೆಂಟ್ಸು ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ನಿಮಗೆ ಯಾಮಾರಿಸಿ ನಿಮ್ಗೆ ಎಷ್ಟು ಯಾಮಾರಿಸಿ ಆಟ ಆಡಿಸ್ತಾ ಇದ್ದಾರೆ ಇಲ್ಲಿ, ಅದನ್ನು ಕೂಡ ಇದರಲ್ಲಿ ತಂದಿದ್ದೀನಿ. ಈಗಿನ ಯುವ ಜನತೆ ಮಾಡ್ತಾ ಇರೋದೇ ಮೊದಲನೇ ದ್ರೋಹ ಅಂದರೆ ತಂದೆ ತಾಯಿ. ಹೌದು ಅಫ್ಕೋರ್ಸ್ ಹೌದು. ಅಂದರೆ ಇವತ್ತು ಯೂತ್ಸು ಏನಾಗಿದೆ, ಈ ಇಂಟರ್ನೆಟ್ಟು ಎಲ್ಲ ಬಂದಮೇಲೆ ಅವ್ರ ಸಂಪಾದನೆಯಲ್ಲಿ ಯಾವತ್ತೂ ಅವರು ಇಂಟರ್ನೆಟ್ ಹಾಕಿಸ್ಕೊಳಕ್ಕಾಗಲ್ಲ. ಆ ಬರೀ ಒಂದು ಇಂಟರ್ನೆಟ್ ಪಡೆಯೋಕ್ಕೇನೆ ಜಗಳ ಮಾಡ್ತಾರೆ ಮನೇಲಿ. ನೆಟ್ ಪ್ಯಾಕ್ ಹಾಕ್ಸು, ನೆಟ್ ಪ್ಯಾಕ್ ಮುಗಿದೋಗಿದೆ ಅನ್ನೋದಕ್ಕೆ ಊಟ ಮಾಡದೇ ಇರೋದು, ಗಲಾಟೆ ಮಾಡೋದು, ಎಲ್ಲೋ ತಾಯಿಂದ್ರ ಹತ್ರ ಬಲವಂತ ಕಿತ್ಕೊಳ್ಳೋದು ಅಥವಾ ತಂದೆಗೇನೋ ಸುಳ್ಳೇಳಿ ಕಿತ್ಕೊಳ್ಳೋದು. ಆಯಿತು, ತೊಗೊಂಡು ಅವರ ಓದಿಗೆ ಅನುಕೂಲ ಆಗೋ ಥರ, ಅವ್ರ ಬೆಳವಣಿಗೆಗೆ ಅನುಕೂಲ ಆಗೋ ಥರ ಯೂಸ್ ಮಾಡಿದ್ರೆ ಓಕೆ. ಅದನ್ನು ರಾಂಗ್ ವೇಲಿ ಯೂಸ್ ಮಾಡ್ಕೋತಾ ಹೋಗ್ತಾರಲ್ಲ. ಫಾರ್ ಎಕ್ಸಾಂಪಲ್, ಈಗ ರಾತ್ರಿ 12:30 ಒಂದು ಗಂಟೆ ಆದರೂ ಹುಡುಗರು ಮಲಗಲ್ಲ, ಫೋನಲ್ಲಿ ಬ್ಯುಸಿ ಇರ್ತಾರೆ. ಸಂತೋಷ, ಯಾರಲ್ಲಿ ಬ್ಯುಸಿ ಇರ್ತೀರ ನೀವು, ನಿಮ್ಮ ಸ್ಟಡೀಸ್ ಮೇಲೆ ಬ್ಯುಸಿ ಇದ್ದರೆ ಸೂಪರು. ಅದು ಬಿಟ್ಬಿಟ್ಟು ಕೆಟ್ಟು ಇನ್ಫ್ಲುಯೆನ್ಸ್ ಆಗೋ ವಿಷಯದ ಮೇಲೆ ನೀವು ನೋಡ್ತಾನೇ ಇದ್ದರೆ ಸುಮ್ಮನೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಫಸ್ಟ್ ಕಣ್ಣಿಗೆ ಅಪಾಯ, ಇನ್ನೊಂದು ಬ್ರೈನ್ಗಂತೂ ದೊಡ್ಡ ಅಪಾಯ. ಅದೊಂದು ಕಾಯಿಲೆ ಆಗಿ ಕೂಡ ಪರಿವರ್ತಿಸ್ಕೊಳ್ಳುತ್ತೆ ಒಂದು ದಿವಸ. ಇವೆಲ್ಲ ನಾವು ಹೇಳೋದು ಯಾರು ಯಾರನ್ನ ಕೇಳ್ತಾರ ಇಲ್ಲ, ಅದನ್ನು ಬೇರೆ ರೀತಿಯಲ್ಲಿ ಹೇಳಬೇಕು ಅನ್ನೋದೇ. ಈ ಥರದ್ದು ಸುಮಾರು ವಿಷಯನ ಬಿಚ್ಚಿಡೋದೇ ಭೀಮಾ. ಅಲ್ಲೆಲ್ಲೋ ಒಂದು ಕಡೆ ಎಲ್ಲ ಯುವ ಪೀಳಿಗೆ ಪರವಾಗಿ ಒಬ್ಬ ಭೀಮಾ ನಿಂತರೆ ಈ ಸಿನಿಮಾ ಆದಮೇಲೆ ನೋಡಿದಂಥ ಅಷ್ಟು ಜನನು ಇಲ್ಲಪ್ಪ ನಾನು ಈ ಜವಾಬ್ದಾರಿ ಕೆಲಸ ಮಾಡಬೇಕು ಅಂತ ಕೈಗೆತ್ಕೊಂಡ್ರೆ ಸಾಕು ನನಗೆ. ಸರ್, ದೊಡ್ಡ ಮಟ್ಟದ ನಿರ್ದೇಶಕ ಅಂತಲೇ ಹೇಳ್ಬೋದು. ಇವಾಗ ಎರಡು ರೀತಿಯ ಚಾಲೆಂಜ್ ಇದೆ ಸಹಜವಾಗಿ. ಒಂದು ಬಿಗ್ಗೆಸ್ಟ್ ಸಿನಿಮಾ ಬಂದಮೇಲೆ
ನಿಮಗೆ ಗೊತ್ತಿರುವಂಗೆ ನಿಮ್ಮ ಮೇಲೆ ಸಾಕಷ್ಟು ನಿರೀಕ್ಷೆ ಇದ್ದೇ ಇರುತ್ತೆ. ಇಲ್ಲ ಒಂದು ಕಡೆ ಭೀಮಾ ಬರೋದಕ್ಕೆ ಸ್ವಲ್ಪ ತಡ ಆಯಿತು ಅನ್ನಿಸ್ತಾ? ಭೀಮಾ ಒಂದು ಒಂದು 125 ದಿವಸಗಳ ಮೇಲೆ ಶೂಟಿಂಗ್ ಮಾಡಿದ್ವಿ. ಅದಾದಮೇಲೆ ಆ್ಯಸ್ ಇಟ್ ಈಸ್ ಪೋಸ್ಟ್ ಪ್ರೊಡಕ್ಷನ್ ಅಂತ ಕೆಲಸ ಹಿಡಿದೇ ಹಿಡಿಯುತ್ತೆ. ರೀ ರೆಕಾರ್ಡಿಂಗ್ ಆಗ್ಬೋದು, ಎಫೆಕ್ಟ್ಸ್ ಆಗ್ಬೋದು, ಎಡಿಟ್ ಮಾಡೋದಕ್ಕೆ ನಿಮಗೆ ತುಂಬ ದಿವಸ ಹಿಡಿಯುತ್ತೆ. ಅದಂದರೆ ಇದು ನಾವು ಕನ್ವೇ ಆಗ್ತಾ ಇದೆಯಾ, ನಾವು ಹೇಳೋ ಮ್ಯಾಟ್ರು ಅನ್ನೋದನ್ನೇ ಎಡಿಟ್ ಮಾಡೋದು, ಅಷ್ಟು ಪೋಸ್ಟ್ ಪ್ರೊಡಕ್ಷನ್ ಟೈಮ್ ಹಿಡಿಯುತ್ತೆ. ಅದಾದಮೇಲೆ ಆ್ಯಸ್ ಇಟ್ ಈಸ್ ಬರೋಣ ಅಂದರೆ ಈ ಎಲೆಕ್ಷನ್ ಅಡ್ಡ ಬಂತು. ಎಲೆಕ್ಷನ್ ಬಂದಾಗ ಯಾವಾಗಲೂ ಎಲ್ಲ ಅವರವರ ನಾಯಕರನ್ನು ಚೂಸ್ ಮಾಡೋ ವಿಷಯದಲ್ಲಿ ಎಲ್ಲರೂ ಬ್ಯುಸಿಯಾಗಿ ಹೋಗ್ತಾರೆ, ಇನ್ಕ್ಲೂಡಿಂಗ್ ಯುವ ಸಮುದಾಯ ಕೂಡ. ಅದೊಂದು ಲೇಟ್ ಆಯಿತು ನಮಗೆ. ಅದಾದಮೇಲೆ ಆ್ಯಸ್ ಇಟ್ ಈಸ್ ಈ ಎಲ್ಲ ಪ್ರೊಡ್ಯೂಸರ್ಸ್ ಅನುಭವಿಸ್ತಾ ಇರುವಂಥ ದೊಡ್ಡ ನೋವು ಅಂದರೆ ಈ OTT ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕನ್ನಡ ಸಿನಿಮಾಗಳಿಗೆ ಅವ್ರು ಮಾಡ್ತಿರೋ ಅವಮಾನ. ಆ್ಯಕ್ಚುಲಿ ತಗೊಳ್ದೇ ಇರೋದಲ್ಲ, ಅದು ಕನ್ನಡಕ್ಕೆ ಮಾಡ್ತಿರೋ ಅವಮಾನ. OTTಯಲ್ಲಿ ಕನ್ನಡ ಸಿನಿಮಾ ತಗೊಳ್ದೇ ಇರೋದೆ ಕನ್ನಡಕ್ಕೆ ಅವರು ಗೌರವ ಕೊಡದೇ ಇರೋದು, ಅದರಿಂದ ನರಳ್ತಾ ಇದ್ದಾರೆ ಪ್ರೊಡ್ಯೂಸರ್ಸು. ಅದಾದಮೇಲೆ TV ರೈಟ್ಸು ಅಷ್ಟೇ. ಆ TV ರೈಟ್ಸ್ಗೂ ಅವರು ವಿಧಿನೇ ಇಲ್ವಲ್ಲ ಅಂತ ಸುಮ್ಮನೆ ಕಡಿಮೆ ಕೇಳೋದು. ಎಲ್ಲ ಪ್ರೊಡ್ಯೂಸರ್ಸು ಪಾಪ ಅದನ್ನು ನಂಬಿಕೊಂಡು ಸಿನಿಮಾ ಮಾಡ್ತಿದ್ರು. ಈ ಮೊದಲೇ ನಮಗೆ TV-ನವರು ನಾವು ಇನ್ಮೇಲೆ ಯಾವ ಸಿನಿಮಾನೂ ತೊಗೊಳ್ಳಲ್ಲ ಅಂತ ಒಂದು ನೋಟಿಸ್ ಕೊಟ್ಟಿದ್ದಿದ್ರೆ ಪಾಪ ಪ್ರೊಡ್ಯೂಸರ್ ಅವತ್ತು ಸಿನಿಮಾ ಮಾಡಬೇಕಾ ಬೇಡವಾ ಅನ್ನೋ ಒಂದು ನಿರ್ಧಾರ ಮಾಡಿರೋರು. ಅಥವಾ ನಾನು ಸಿನಿಮಾ ಮಾಡಿದ್ರೆ ಸರಿ ನನಗಿವತ್ತು TV ರೈಟ್ಸ್ ಇಲ್ಲ, ನಾನು ಬರೀ ಥಿಯೇಟ್ರಿಗಳಿ ಎತ್ಕೋತೀನಿ ಅಂತ ಹೋಗೋದು. ಸರಿ ಥಿಯೇಟ್ರಿಗಳಿಗೆ ದುಡ್ಡು ತೆಗೆಯೋಣ ಅಂತ ಹೋದರೆ ಎಲ್ಲ ಥಿಯೇಟ್ರ್ಗಳು ಮುಚ್ತಾ ಇದ್ದಾರೆ ಪಾಪ, ಆ ಥಿಯೇಟ್ರ್ಗಳು ರಿಪೇರಿ ಆಗ್ತಾ ಇಲ್ಲ. ಇವೆಲ್ಲವೂ ಒಬ್ಬ ಪ್ರೊಡ್ಯೂಸರ್ಗೆ ಆಗುವಂಥ ಲಾಸ್ ಇದು. ಮೊದಲನೇ ಅವಮಾನನೇ ಕನ್ನಡಕ್ಕೆ ಮಾಡ್ತಾ ಇರೋದು OTT ಪ್ಲ್ಯಾಟ್ಫಾರ್ಮ್ ಅವರು. ನೆಟ್ಫ್ಲಿಕ್ಸ್ ಆಗ್ಬೋದು, ಅಮೆಝಾನ್ ಆಗ್ಬೋದು, ಅವ್ರು ತುಂಬ ದೊಡ್ಡ ಮಟ್ಟದ ಇದನ್ನು ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ಯಾವುದೋ ಒಂದು ಆ್ಯಂಗಲ್ ಇಟ್ಕೊಂಡು ಅವರು ಕೆಲವು ಮಾತ್ರ ಒಳ್ಳೆ ಸಿನಿಮಾಗಳನ್ನ ತೊಗೊಂಡಿದ್ದಾರೆ. ಅದಾದಮೇಲೆ ಯಾರು ಮುಂದೆ ಬರ್ತಿಲ್ಲ. ಅಂದರೆ ಅಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಇವತ್ತು ಆಲ್ ಓವರ್ ವರ್ಲ್ಡ್ ನೋಡ್ತಾ ಇದ್ದೀವಿ. ಪ್ರಪಂಚದ ಯಾವುದೇ ಮನೆಯಲ್ಲಿ ಕೂತ್ಕೊಂಡ್ರು ಎಲ್ಲ ಭಾಷೆಗಳು ಎಲ್ಲ ಭಾಷೆ ಸಿನಿಮಾಗಳು ನೋಡ್ತಾ ಇದ್ದೀವಿ. ಬಟ್ ಕನ್ನಡದ ಆದ್ಯತೆ ತುಂಬ ಕಡಿಮೆ ಆಗಿ ಅದು ಒಂಥರ ನಮ್ಮ ಕನ್ನಡಿಗರಿಗೆ ಅವಮಾನನೇ ಆಗ್ತಾರದು. ಇವೆಲ್ಲ ನಮ್ಮ ಲೇಟ್ ಆಗೋದಕ್ಕೆ ಒಂದು ಸಣ್ಣ ತಡ ಆಯಿತು. ಆಮೇಲೆ ಆ್ಯಸ್ ಇಟ್ ಈಸ್ ನಮ್ಮ ಪ್ರೊಡ್ಯೂಸರ್ಸು ಬೇಡ ಬನ್ನಿ ಆಯಿತು ತೊಂದರೆ ಇಲ್ಲ, ನಮ್ಮ ಪ್ರಾಡಕ್ಟ್ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತೇಳಿ ಡೈರೆಕ್ಟಾಗಿ ಥಿಯೇಟ್ರಿಗೆ ಬಂದು ಇವತ್ತು ಅವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಅದೊಂದು ಇದೆಲ್ಲ ಒಂದು ನಮ್ಮಲ್ಲೇ ಗಾಂಧಿನಗರದಲ್ಲಿ ಒಳಗಡೆ ಆ್ಯಕ್ಟಿವ್ ಪ್ರೊಡ್ಯೂಸರ್ಗಳಿಗೆ ಇರುವಂಥ ನೋವಿದು. ಈಗ ದೊಡ್ಡ ಸಲಗ ಕಲೆಕ್ಷನ್ ವೈಸ್ ಸಿಕ್ಕಾಬಿಟ್ಟೆ ದುಡ್ಡು ಮಾಡ್ತಾಯಿಲ್ಲಾಗಿತ್ತು. OTT ಅದೆಲ್ಲ ಬಿಟ್ಬಿಟ್ರು ಅಂದರೆ ಕನ್ನಡ ಆಡಿಯನ್ಸ್ ಥಿಯೇಟ್ರಿಗೆ ಬರೋದಿದೆಯಲ್ಲ, ಅದು ಬಹಳ ಪ್ರಮುಖವಾದ ಪಾತ್ರ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಆಡಿಯನ್ಸ್ ಬರ್ತಾ ಇಲ್ಲ ಅನ್ನೋ ಒಂದು ಕೊರತೆ ಇದೆ. ಆ ಕೊರತೆ ಭೀಮಾ ನಿಲ್ಲಿಸುತ್ತೆ ಅದನ್ನ ಇಲ್ಲ, ನಾನು ಅದನ್ನು ಬೇಡ್ಕೋತಾ ಇದ್ದೀನಿ. ಈಗ ಒಂದಾಗತ್ತಪ್ಪ, ಒಂದು ಇವತ್ತಿನ ದಿನಕ್ಕೆ ಎಷ್ಟು ಪಬ್ಲಿಸಿಟಿ ಮಾಡಿದ್ರು ಸಾಕಾಗಲ್ಲ. ನಾವೇನೇ ಬೆಳಗ್ಗೆ 6 ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ 10-11 ಗಂಟೆವರೆಗೂ ನಾವು ಒಂದು 10-12 ಜನ ನಿದ್ದೆ ಇಲ್ದಿರ ಓಡಾಡ್ತಾ ಇದ್ದೀವಿ. ಆದರೂ ನಮಗೆ ಭಯ ಪಬ್ಲಿಸಿಟಿ ಕಡಿಮೆ ಮಾಡ್ತಾ ಇದ್ದೀವ ಕಡಿಮೆ ಮಾಡ್ತಾ ಇದ್ದೀವ ಅಂತ. ಇಲ್ಲಿ ಪಾಪ ಹೊಸಬರು ಬರ್ತಾ ಇದ್ದಾರೆ, ಬಂದಾಗ ಅವನು ಸರಿ ಫೇಲ್ಯೂರ್ ಆಗ್ತಾ ಇದೆ. ಅವರು ಕೂಡ ಒಂದು ಸ್ವಲ್ಪ ಪಬ್ಲಿಸಿಟಿ ವಿಷಯದಲ್ಲಿ ತಲೆ ಕೆಡಿಸ್ಕೊಂಡು ಹೊಸ ಹೊಸ ರೀತಿಯ ಪಬ್ಲಿಸಿಟಿ ಮಾಡಿ ಅಟ್ರ್ಯಾಕ್ಟ್ ಮಾಡಿ ಏನೋ ಇರಬೇಕು ಪಾಪ, ಇವ್ರು ಏನೋ ಹೇಳ್ತಾ ಇರೋದು ನೋಡೋಣ ಅಂತ ಬಂದರೆ, ಬಂದ ಮೇಲೆ ವಿಷಯ ಚೆನ್ನಾಗಿದ್ದರೆ 100% ಸಿನಿಮಾ ನಿಂತ್ಕೊಳತ್ತೆ. ಇವೆಲ್ಲವೂ ಸಿನಿಮಾದ ಒಂದು ಪ್ರೋಸೆಸ್ ಇದು. ಸಿನಿಮಾ ವಿಚಾರಕ್ಕೆ ಬಂದರೆ ನಿಮ್ಮ ಸಿನಿಮಾ ಈಗ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಹುಟ್ಟಿ ಹಾಕ್ಸಿರೋದ್ರಲ್ಲಿ ಸಾಂಗ್ಗಳು ಕೂಡ ಪ್ರಮುಖವಾಗಿದೆ. ಒಂದಕ್ಕಿಂತ ಒಂದು ಸಾಂಗು ಸಲಗಾದಲ್ಲಿ ಏನು ಇಟ್ಟಾಗಿತ್ತು ಅದಕ್ಕಿಂತ ಜಾಸ್ತಿ ಮಟ್ಟದಲ್ಲಿ ಸೌಂಡ್ ಮಾಡ್ತಾರೆ. ಹೌದು, ಎಲ್ಲ ಸಾಂಗ್ಸು ಇಟ್ಟಾಗಿ ಟ್ರೆಂಡಿಂಗ್ ಅಲ್ಲಿ ಇದೆ. ಆ ಸಾಂಗ್ ಚೂಸಿ ಸ್ಟಾರ್ಟ್ ಮಾಡ್ತೀನಿ. ಸಾಂಗ್ ನಾನು ಕತೆ ಬರೀತಾನೆ ಯಾವಾಗ್ಲೂ ಅನ್ಕೋತೀನಿ. ಕಥೆಯ ಸಾಲ್ನಲ್ಲಿ ಕತೆ ಬರೆಯೋವಾಗ್ಲೇ ಸಾಂಗ್ನ 2-2 ಸಾಲ್ನ ಬರಿತೀನಿ. ಫುಲ್ ಸಾಂಗ್ ನಂಗೆ ಬರೆಯೋಕ್ಕೆ ಬರಲ್ಲ. ಹಿಂಗೆ ಓಪನ್ ಆಗಬೇಕಿದು ಈ ಸಾಂಗು ಅಥವಾ ಫೈಟು ಅಂತ ಮೊದಲೇ ನಾನು ಅದನ್ನು ಡಿಸೈನ್ ಮಾಡಿಬಿಡ್ತೀನಿ ಒಂದು ನೋಟ್ಸ್ ಥರ. ಅದನ್ನ ತೊಗೊಂಡೋಗಿ ನಮ್ಮ ನಾಗಾರ್ಜುನ್ ಶರ್ಮ, ಪಾಪ ನಾನು ಆ ವ್ಯಕ್ತಿನ ಎಲ್ಲಿದ್ರೂ ಜ್ಞಾಪಿಸ್ಕೋಬೇಕು. ನನಗೆ ಸಲಗ ಅಷ್ಟು ದೊಡ್ಡ ಆಲ್ಬಮ್ ಇಟ್ಟಾಗೋದಕ್ಕೂ ನಾಗೇಂದ್ರ ನಮ್ಮ ನಾಗಾರ್ಜುನ್ ಶರ್ಮ ಆಗ್ಬೋದು. ತಿರ್ಗಾ ಇದರಲ್ಲೂ ಅಷ್ಟೇ ನಾಗಾರ್ಜುನ್ ಶರ್ಮ ಅರಸು ಅಂತಾರೆ, ಯಾವಾಗಲೂ ಅರಸು ಅಂತಾರೆ. ನನಗೆ ಸ್ಯಾಡ್ ಸಾಂಗ್ಸ್ ಬರ್ಕೊಡ್ತಾರೆ, ಪ್ಯಾಥೋ ಸಾಂಗ್ಸು, ಅವರೆಲ್ಲ ತುಂಬ ಅದ್ಭುತವಾಗಿ ಬರೀತಾರೆ. ಸೊ ಇದೆಲ್ಲ ಕ್ರೆಡಿಟ್ ಅವ್ರಿಗೋಗ್ಬೇಕು. ಇದಾದಮೇಲೆ ನಮ್ಮ ಚರಣ್ ಚರಣ್ ಹೆಂಗೆ ಅಂದರೆ, ಲೈಕ್ ನಾನು ಯಾವಾಗಲೂ ಹೇಳ್ತೀನಿ ಚರಣ್ ನಾನು ಕಂಡಂಗೆ
ನೀನು ತುಂಬ ಕ್ರಿಯೇಟಿವ್ ಇದೆಯಾ. ಚರಣು ಕೆಲಸ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಪಾಪ ಆತ ಆತನ ರೂಮು, ಆತಂದೇನೋ ಇನ್ಸ್ಟ್ರೂಮೆಂಟ್ಸು ಇಷ್ಟನ್ನು ತಲೆಗೆ ಹಾಕ್ಕೊಂಬಿಟ್ಟಿದ್ದಾನೆ. ನಾನೇನೋ ಬೇರೆ ಏನೋ ಅಚೀವ್ ಮಾಡಬೇಕು ಅನ್ನೋದೇ ಚರಣ ಆಸೆ. ಸೊ ಇದೆಲ್ಲ ನಾವೆಲ್ಲ ಏನಾದ್ವಿ, ನಾವೆಲ್ಲ ದಾಹ ಇರುವಂಥ ಅಚೀವರ್ಸ್ ನಾವೆಲ್ಲ. ನಮಗೆಲ್ಲ ದಾಹ ಜಾಸ್ತಿ, ತುಂಬ ದಾಹದಲ್ಲಿ ಯಾವಾಗಲೂ ಕಾಯ್ತಾ ಇರ್ತೀವಿ, ಹಸುವಿನಲ್ಲಿ ಕಾಯ್ತಾ ಇರ್ತೀವಿ. ಹಂಗಾಗಿ ಸಲಗ ಆಯಿತು, ಇನ್ನು ಭೀಮಾಲು ಅಷ್ಟೇ, ಒಂದು ಸಾಂಗ್ಸು ನಾವು ಬಿಡ್ಕೊಡ್ದು ಅನ್ನೋ ಫಸ್ಟ್ ಪಣ ತೊಟ್ಕೊಂಡು ಕೂತ್ವಿ. ಸೊ ಇಷ್ಟು ಜನ ಸೇರಿದ್ವಿ, ಇದು ನಮಗೆ ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಿ ಇವತ್ತೆಲ್ಲ ಟ್ರೆಂಡಿಂಗಲ್ಲಿದೆ. ನಾನು ಎಲ್ಲೋದ್ರೂ ಬ್ಯಾಡ್ ಬಾಯ್ಸ್ ಆಡ್ತಾರೆ, ಬೂಮ್ ಬೂಮ್ ಬ್ಯಾಂಗ್ಳೂರು ಆಡ್ತಾರೆ, ಎಲ್ಲ ಸಾಂಗು ಹಿಟ್ಟಾಗಿದೆ. ಸೊ ಎಲ್ಲ ಕ್ರೆಡಿಟು ನನ್ನ ಟೀಮ್ಗೆ ಹೋಗುತ್ತದೆ. ಸರ್, ಜೊತೆಗೆ ಸಾಂಗ್ಸ್ ಜೊತೆಗೆ ಸಾಂಗ್ಸು ಓಕೆ, ಮ್ಯೂಸಿಷಿಯನ್ಸ್ ಮಾಡ್ತಾರೆ ಅಂತ ಹೇಳಿದೆ, ಆದರೆ ಒಂದು ಟೀಸರು ಅಥವಾ ಮೇಕಿಂಗ್ ವೀಡಿಯೋಗಳಲ್ಲಿ ಸೌಂಡ್ ಮಾಡೋದಿದೆಯಲ್ಲ, ಅದು ತುಂಬ ದೊಡ್ಡ ಮಟ್ಟದ ಚಾಲೆಂಜ್ ಮತ್ತು ರಿಸ್ಕು. ಒಂದು ಸಿನಿಮಾ ಪರಿಪೂರ್ಣವಾಗಿ ಚೆನ್ನಾಗಿ ಬಂದಿದ್ದಾಗ ಮಾತ್ರ ನಾವು ಟೀಸರಲ್ಲಿ ಮೇಕಿಂಗ್ ವೀಡಿಯೋಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು ಸಾಧ್ಯ. ಟೀಸರ್ ನೋಡಿದ ತಕ್ಷಣವೇ ಡಿಸೈಡ್ ಮಾಡಿಬಿಡ್ತಾರೆ, ಪಕ್ಕ ಇದು ಪಕ್ಕ ಇಟ್ಟಾಗ್ಬಿಡುತ್ತೆ ಈ ಸಲ ಅದು ವಿಜಯ್ ಸರ್ ಸಿನಿಮಾ ಅಂತ. ನಿಮ್ಗೇನು ಅನಿಸುತ್ತೆ ಸರ್ ಆ ಥರ ಕಮೆಂಟ್ಸ್ ಎಲ್ಲ ನೋಡಿದಾಗ? ನಮಗೆ ಅದು ಟೆನ್ಷನ್ ಇರುತ್ತೆ, ಯಾವಾಗಲೂ ಟೆನ್ಷನ್ ಅದು. ನನಗೆ ಇವಾಗಲೂ ಹೇಳ್ತಿಲ್ಲ, ಫಸ್ಟ್ ಡೇ ಮಾರ್ನಿಂಗ್ ಶೋ ಆಗೋವರೆಗೂ ಒಂದು ಅದು ಹೋಗಲ್ಲ. ಅದು ಮಾರ್ನಿಂಗ್ ಶೋ ಅಲ್ಲಿ ನಡೀತಿರುತ್ತೆ, ನಮಗೆ ಏನೋ ಒಂಥರ ಆಗ್ತಾಯಿರುತ್ತೆ. ಅದೇ ಹೇಳ್ತಿಲ್ಲ, ನಮಗೆ ದಾಹ ಜಾಸ್ತಿ ಯಾವಾಗ್ಲೂ. ಹಂಗಾಗಿ ನಾವು ಆ ಟೆನ್ಷನ್ನೇ ಬೇರೆ, ಅದು ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಜೊತೆಗೆ ನಿಮ್ಮ ಸಿನಿಮಾಗಳು ಅಂದಾಗ ಸೆನ್ಸಾರಲ್ಲಿ ಒಂದಷ್ಟು ಮಾತುಕತೆ ಇದ್ದೇ ಇರುತ್ತೆ, ಬಟ್ ಈ ಸಲ ಹಾಗಾಗಿಲ್ಲ, ನೀವೇ ಹೇಳ್ತಾ ಇದ್ರಿ ತುಂಬ ಕ್ಲಿಯರ್ ಆಗಿ ಬಗೆಹರಿಸ್ಕೊಂಡು. ಅಲ್ಲ, ಅಂದರೆ ಸೆನ್ಸಾರ್ ಮಂಡಿ ಕೂಡ ಲೈಕ್ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ, ಯಾವಾಗ್ಲೂ ವಹಿಸಿ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ. ಯಾವ್ದು ನಾವು ನಿಮ್ಗೆ ಯಾವ ಸರ್ಟಿಫಿಕೇಟ್ ಕೊಡಬೇಕು, ಯಾವ್ದು ಕೊಟ್ಟರೆ ಕರೆಕ್ಟು ಅಂತ. ಇಲ್ಲಿ ನಮ್ಮ ಸಿನಿಮಾಲಿ ಬರೋವಂಥ ನೈಜ ಪಾತ್ರಗಳು, ನಾನು ಅವ್ರನ್ನ ಹೋಗಿ ಲೈವ್ ಆಗಿ ಮೀಟ್ ಮಾಡಿ ಅವ್ರು ಏನೇನು ಭಾಷೆಯಲ್ಲಿ ಮಾತಾಡ್ತಾರೋ, ಒಳ್ಳೇದಿರ್ಬೋದು ಕೆಟ್ಟದಿರ್ಬೋದು ಎಲ್ಲವನ್ನೂ ಯಥಾವತ್ತಾಗಿ ಹಂಗೆ ಮಾತಾಡ್ಸಿದ್ದೀನಿ. ಅಂದರೆ ನಾನು ಹೇಳಿದ್ದು ಆ ಪಾತ್ರ ಅವನ ಆಗಿರೋ ಅನ್ಯಾಯದ ಮೇಲೆ ಆ ಪ್ರಭಾವದ ಮಾತುಗಳು ಹೆಂಗಿರುತ್ತೆ ಅಂತ. ಈಗ ಸುಮ್ಮನೆ ಇದ್ದಾಗ ಒಂದು ಮಾತು, ಒಡೆದಾಗ ಒಂದು ಮಾತು, ಬೈದಾಗ ಒಂದು ಮಾತು, ಕೆಣಕದಾಗ ಒಂದು ಮಾತು, ಹಂಗೆ ಪಾತ್ರದಿಂದ ಪಾತ್ರಕ್ಕೆ ಅವು ಅನುಭವಿಸಿರೋ ವಿಷಯಗಳಿರ್ತವೆ. ಅದು ನೋವಾಗ್ಬೋದು, ಸಂತೋಷ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದ್ರ ತಕ್ಕನಾಗ ಏನು ಮಾತಾಡ್ತಾರೋ ಅದನ್ನು ಹಂಗಂಗೆ ತೆಗೆದಿದ್ದೀನಿ. ನಿಮ್ಗೇನಾದ್ರು ಡೌಟ್ ಅನ್ನಿಸ್ತಾ ಯಾಕೆ ಇವ್ರನ್ನ ಬರೀ ಏನೇ ಕೊಡ್ತಾರೆ? ಇಲ್ಲಪ್ಪ, ಈಗ ಏ ಅಂತಂದರೆ ಈಗ ಎಲ್ಲರೂ ಯೂತ್ ತೊಗೊಂಡಾಗ ಏ ಕೂಡ ವಿಶೇಷವಾಗೇ ಇರುತ್ತೆ ಇವತ್ತು. ಅಂದರೆ ನಾವೇನು ಹೇಳಕ್ಕೆ ಹೊರಟಿದ್ದೀವಿ, ನಮ್ಗೆ ಯಾರಿಗೂ ಅಥವಾ ಉದಾಹರಣೆಗೆ ಏನೋ ಮಾತುಗಳನ್ನ ಬರೀಬೇಕನ್ನೋ ಆಸೆ ಇರಲ್ಲ. ಆದರೆ ಕತೆ ಅಂತ ಮಾಡಿದಾಗ, ನಿಜವಾದ ಪಾತ್ರ ನೋಡಿದಾಗ, ನಿಜವಾದ ಪಾತ್ರ ಏನು ಮಾತಾಡ್ತು ಅದನ್ನು ಆ್ಯಸ್ ಇಟ್ ಈಸ್ ಹಂಗೆ ಇಡೋಣ, ಇದು ನೋಡಲಿ ಓ ಹಿಂಗೆಲ್ಲ ಪರಿಣಾಮ ಬೀರಿದೆಯಾ ನಮ್ಮ ಸಮಾಜ ಇವ್ರ ಮೇಲೆ. ಈಗ ಉದಾಹರಣೆಗೆ ಒಂದು ಕೆಟ್ಟ ಮಾತು ಅಂತ ಇಟ್ಕೊಳ್ಳೋಣ, ಕೆಟ್ಟ ಮಾತು ಎಲ್ಲಿಂದ ಕಲಿಯೋಕ್ಕೆ ಸಾಧ್ಯ? ಒಂದು ತಂದೆ ನೋಡಿ ಕಲಿಬೇಕು, ಅಥವಾ ಮನೆ ಒಳಗಡೆ ಯಾರೋ ಮಾತಾಡೋದು ನೋಡಿ ಕಲಿಬೇಕು, ಅಥವಾ ಫ್ರೆಂಡ್ಸ್ ನೋಡಿ ಕಲಿಬೇಕು. ಆ ಕೆಟ್ಟ ಭಾಷೆಗಳನ್ನ ಕಲಿತು ಕೂಡ ಅವರು ಈ ಯೂತ್ಸ್ ಇವತ್ತು ಒದ್ದಾಡ್ತಾ ಇದ್ದಾರಲ್ಲ, ಅದಕ್ಕೆ ಯಾರು ಕಾರಣ? ಇದನ್ನು ನಾನು ಯಾವತ್ತು ಸೆನ್ಸಾರ್ ಮಂಡಿಗೆ ಯಾವತ್ತೂ ಹೇಳ್ತೀನಿ ಸರ್, ಇದು ಸೊಸೈಟಿಲಿ ಇರೋದು, ನಾನು ಬರೆದಿರೋದಲ್ಲ ಇದು ಅಂತೇಳಿ ಆ ಸರ್ಟಿಫಿಕೇಟ್ ನಾನು ಸಂತೋಷವಾಗಿ ತೊಗೊಂಡ್ಬರ್ತೀನಿ. ಸರ್, ಜೊತೆಗೆ ಹೇಳಿದ್ರೆ ಈಗ ಈ ಹೇಳ್ತಾ ಇದ್ರಿ, ಈಗ ನಡೆಯೋ ಘಟನೆಗಳೇ ಇದೆಲ್ಲ, ಯೂತ್ಸ್ ಯಾವ ಥರ ಮಾತಾಡ್ತಾರೆ, ಒಂದು ಒಬ್ಬ ನಾಲ್ಕು ಥರ ಮಾತಾಡ್ತಾರೆ ಅಂತ ಭಾಳ ಸುಲಭವಾಗಿ ಹೇಳಿದ್ರಿ. ಬಟ್ ಇದನ್ನೆಲ್ಲ ತೆರೆ ಮೇಲೆ ತರಬೇಕು ಅಂದರೆ ನೀವು ಸಾಕಷ್ಟು ನೋಡಿರ್ತೀರ, ನಿಜ ಜೀವನದಲ್ಲಿ ನೋಡಿರ್ತೀರ, ಆ ಪಾತ್ರ ನೀವು ರಿಯಲ್ ಲೈಫಲ್ಲಿ ನೋಡಿರುವಂಥ ಎಷ್ಟು ಹೆಲ್ಪ್ ಆಗುತ್ತೆ ಸರ್ ಒಬ್ಬ ಡೈರೆಕ್ಟರ್ ಆಗಿ? ಒಬ್ಬ ಡೈರೆಕ್ಟರ್ಗೆ ಎರಡು ಥರ ಇದೆ, ಒಂದು ಹಳೆಯ ಕಥೆಗಳಂದರೆ ಕಥೆಗಳನ್ನ ಹುಡುಕಿ ಚೆನ್ನಾಗಿರೋ ಕತೆ ಸೆಲೆಕ್ಟ್ ಮಾಡಿ ಅದನ್ನು ಸ್ಕ್ರೀನ್ ಪ್ಲೇ ಬರೆದು ಸಿನಿಮಾ ಮಾಡೋದು. ಇನ್ನೊಂದಿದೆ, ಹಾಟ್ ಟಾಪಿಕ್ನ ಹಿಡ್ಕೊಂಡು ಕಥೆಯಲ್ಲಿ ತಂದು ಅದರೊಳಗಡೆ ಸ್ಕ್ರೀನ್ ಪ್ಲೇ ಮಾಡೋದು. ಎರಡು ಚಾಲೆಂಜಿಂಗ್ ಕೆಲಸನೇ, ಯಾಕೆಂದರೆ ಎರಡೂ ಒಂದೊಂದು ಸೀನ್ ಜಾರಿದ್ರೂ ಇಡೀ ಸೀನ್ಗಳು ಜಾರ್ಬಿಡುತ್ತೆ, ಭದ್ರವಾಗಿ ಕುಣಿಸ್ಕೋಬೇಕು ಅದನ್ನು, ಅದು ತುಂಬ ತುಂಬ ಕಾನ್ಸಂಟ್ರೇಷನ್ ಬೇಕಾಗಿತ್ತು.
ಜೊತೆಗೆ ಭೀಮದಲ್ಲಿ ಕ್ಯಾರೆಕ್ಟರ್ಗಳು ಬೇರೆ ಬೇರೆ ಕ್ಯಾರೆಕ್ಟರ್ಗಳು ನಿಮ್ಮ ಸಲಗದಲ್ಲೂ ಕೂಡ ಒಂದಷ್ಟು ಹೊಸಬ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರಿ. ನೀವು ಹೊಸಬ್ರಿಗೆ ಸಪೋರ್ಟ್ ಕೊಡೋದ್ರಲ್ಲಿ ಕಲಾವಿದರನ್ನ ಇಂಟ್ರೊಡ್ಯೂಸ್ ಮಾಡೋದ್ರಲ್ಲಿ ಯಾವಾಗಲೂ ಮುಂದಿರ್ತೀರ, ಭೀಮದಲ್ಲೂ ಕೂಡ ಅದು ಮುಂದುವರೆದಿದೆ, ಅದ್ರ ಬಗ್ಗೆ ಹೇಳೋದ್ರೆ ನನಗೆ ಕಲಾವಿದರು ಅಂತಲೇ ಅಲ್ಲ, ಈಗ ನನ್ನ ಕ್ಷೇತ್ರದ ಯಾರೇ ಆಗ್ಬೋದು, ಉದಾಹರಣೆಗೆ ಯಾರೇ ಒಬ್ಬರು ಯೂಟ್ಯೂಬರ್ಸ್ ಆಗ್ಬೋದು, ಯಾರೋ ಒಬ್ಬರು ಇನ್ಫ್ಲೂಯೆನ್ಸರ್ಸ್ ಆಗ್ಬೋದು, ಯಾರೋ ಒಬ್ಬರು ಹೊಸ ಚಾನಲ್ ಆಗ್ಬೋದು. ಮತ್ತು ಅದೇ ಥರ ನನಗೆ ಹೊಸಬ್ರು ಬರ್ತಾರೆ ಕ್ಷೇತ್ರದಲ್ಲಿ ಕಷ್ಟಪಡ್ತಾರೆ ಅಂದರೆ ನನ್ನ ಕ್ಷೇತ್ರದ ಯಾವುದೇ ಕೆಲಸ ಆಗಲಿ ನಾನು ಫಸ್ಟ್ ಸಪೋರ್ಟ್ ಮಾಡೋದೇ, ನಾನು ಬಿಟ್ಕೊಡಲ್ಲ ನಾನು, ಅಂದರೆ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅಂತ ಆ ಥರದ್ದು ಸುಮಾರು ಮಾಡಿದ್ದೀನಿ. ಸೊ ಹಂಗಾಗಿ ಆ್ಯಸ್ ಇಟ್ ಈಸ್ ಬಿಹೈಂಡ್ ದ ಸ್ಕ್ರೀನು ಹೆಂಗೆ ಸಪೋರ್ಟ್ ಮಾಡ್ತೀನೋ ಆನ್ ದ ಸ್ಕ್ರೀನ್ ಕೂಡ ಹೊಸ ಹುಡುಗರು ಅಂತಂದು ಇವ್ರಿಗೂ ಒಳ್ಳೇದಾಗಲಿ, ಅಂದರೆ ಏನೋ ಒಂದು ಲೈಫ್ ಹುಡ್ಕೊಂಡ್ಲಿ ಇದರಲ್ಲಿ ಅನ್ನೋ ಆಸೆಗೆ ಅದನ್ನು ಮಾಡ್ತಾ ಇರ್ತೀನಿ. ಚಾಲೆಂಜಿಂಗ್ ಅನ್ಸಲ್ವಾ ಸರ್? ಅಫ್ಕೋರ್ಸ್ ಚಾಲೆಂಜಿಂಗ್. ಈಗ ನನಗೆ ಕೆಲವು ಯೂಟ್ಯೂಬ್ಗೆ ನೀವೇ ಫಸ್ಟು ಇಂಟರ್ವ್ಯೂಗಳು ಕೊಟ್ಟಿದ್ದು ಅಂತ ಮಾತು ಬಂತು. ಅದೇ ಯೂಟ್ಯೂಬರ್ ಫೋನ್ ಮಾಡಿ ನನಗೆ, ಸರ್ ನಮಗೆ ನಮ್ಗೆ ತುಂಬ ಚೆನ್ನಾಗಾಯಿತು ಸರ್, ತುಂಬ ವ್ಯೂಸ್ ಹೋಗಿದೆ, ಅದರಿಂದ ನಾವು ಚಾಲನೆಗೆ ಬಂದ್ವಿ, ಇವತ್ತು ನಮಗೆ ತುಂಬ ಒಳ್ಳೆಯದಾಗಿದೆ ಅಂತಾರಲ್ಲ, ಅದೆಷ್ಟು ಚೆನ್ನಾಗಿರುತ್ತೆ ಹೇಳಿ ಅಲ್ವಾ. ಈಗ ನಮ್ಮಿಂದ ಒಬ್ರಿಗೆ ಸಹಾಯ ಆಗಿದೆ, ಅವ್ರದ್ದು ಒಂದು ಒಂದು ವರ್ಷ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಸಾಕು, ಅದರಿಂದ ನಾವೇನು ರಿಟರ್ನ್ಸ್ ಕೇಳಲ್ಲ, ಒಳ್ಳೇದಾಗಿದ್ದರೆ ಸಾಕು ಅಂತೀವಿ ಅಷ್ಟೇ. ಅಫ್ಕೋರ್ಸ್ ಖಂಡಿತವಾಗ್ಲೂ ಮಿರರ್ ಆಗಿದೆ, ತುಂಬ ಸೂಕ್ಷ್ಮ ಆದ ವಿಷಯ ಇದೆ, ಅದನ್ನು ಅವ್ರು ಎಳ್ಕೊಂಬಿಟ್ರೆ ನಂಗೆ ಅಷ್ಟು ಸಾಕು, ಮಾಡಿದಕ್ಕೆ ಸಾರ್ಥಕ ಅನಿಸುತ್ತೆ. ಅಲ್ಲಿ ಹೇಳ್ಕೊಳ್ದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ. ಹೌದು. ಬಟ್ ಒಳ್ಳೆ ಎಂಟರ್ಟೈನ್ಮೆಂಟ್ ಜೊತೆಲಿ ಹೇಳ್ತೀನಿ, ನಗಿಸ್ಕೊಂಡು ಕತೆ ಹೇಳ್ತೀನಿ ನಿಮಗೆ, ಬಂದರೆ ನಗ್ತೀರಾ ಓ ಹಿಂಗೆಲ್ಲ ನಗ್ಬೋದಾ ಅಂತ.